ಇಳೆಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ ಕೇಶಿಧೇನು ಕವತ್ಸಲಂಬ ಬಕಾಸುರನು ತೃಣವರ್ತನ ಘನೆಂಬ ಸಮರ್ಥರಸೀನಿ ಬಿಸುಟನು ಬಾಲಕೇಣಿಯನೀ ಗಾಸಿಯಾದುದುದಂತಿ ಮಲ್ಲರದೆ ಸುಘನ ಮಾವನನು ಮರ್ದಿಸಿ ಮೀಸಲಿಯದ ದಿವಿಜ ಕನ್ನೆಯರೊಡನೆ ಜೋಡಿಸಿದ ಈ ಕೃಷ್ಣನ ಮೇಲೆ ಕಂಸ ಕೇಶಿ ಧೇನುಕ ವತ್ಸ ಲಂಬ ಬಕಾಸುರ ಹೀಗೆ ಅನೇಕ ರಾಕ್ಷಸರನ್ನು ಕಳಿಸ್ಕೊಟ್ಟ ಕೃಷ್ಣನ ಸಂಹಾರಕ್ಕೋಸ್ಕರವಾಗಿ ಅವರನ್ನೆಲ್ಲರನ್ನೂ ಕೂಡ ಸೀಳಿ ಬಿಸಾಕ್ಬಿಟ್ಟ ಯಾವಾಗ ಏನೋ ಬಹಳ ದೊಡ್ಡವನಾದ ಮೇಲೆ ಅಂತಲ್ಲ ಬಾಲ ಕೇಳಿಯಲಿ ಇನ್ನು ಪುಟ್ಟ ಹುಡುಗ ಚಿಕ್ಕವನು ಇಂತಹ ರಾಕ್ಷಸರೆಲ್ಲ ಆಗಾಗಲೇ ವಿಖ್ಯಾತರಾಗಿಬಿಟ್ಟಿದ್ರು ಮಹಾದುಷ್ಟರು ಮಹಾಪರಾಕ್ರಮಶಾಲಿಗಳು ಅಂಥೇಳಿ ಹೆಸರಾಗಿಬಿಟ್ಟಿತ್ತು ಅಂಥವರನ್ನೆಲ್ಲ ಬಾಲ ಕೇಳಿಯಲ್ಲಿ ಮುರಿದಾಕ್ಬಿಟ್ಟ ಅಷ್ಟೂ ಜನರನ್ನು ಕೂಡ ಕೊಂದಾಕ್ಬಿಟ್ಟ ಆಮೇಲೆ ಇವನ ಸೋದರ ಮಾವ ಒಂದು ಧನುರ್ಯಾಗವನ್ನು ಏರ್ಪಡಿಸ್ದ ಕೃಷ್ಣರನ್ನು ಕೊಲ್ಲಬೇಕು ಅನ್ನೋ ಉದ್ದೇಶವೇ ಇನ್ನು ಬೇರೆ ಏನೂ ಇಲ್ಲ ಇಡೀ ಆದವರನ್ನೆಲ್ಲ ಕರೆದ ಆಗ ಕುವಲಯಾಪೀಡ ಅಂತಕ್ಕಂಥ ಒಂದು ಆನೆ ಬಹಳ ಮದವೇರಿರತಕ್ಕಂತಹ ಆನೆ ಅದರ ಎದುರುಗಡೆ ನಿಲ್ತಕ್ಕಂಥವ್ರು ಯಾರೂ ಇರಲಿಲ್ಲ ಆದರೆ ಈ ಕೃಷ್ಣ ಬಲರಾಮರು ಬಂದರು ಆ ಕುವಲಯಾಪೀಡನನ್ನು ಕೂಡ ಕ್ಷಣದಲ್ಲಿ ಕೊಂದಾಕಿಬಿಟ್ರು ಆಮೇಲೆ ಆ ಮಲ್ಲ ಜಟ್ಟೆಗಳಾಗಿರ್ತಕ್ಕಂಥವರನ್ನು ಕೊಂದರು ಜಗನ್ಮಲ್ಲ ಇವನು ಇಡೀ ಜಗತ್ತಲ್ಲೇ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂತಹ ಮಲ್ಲ ಈ ಪರಾಕ್ರಮ ಹೊಂದಿರತಕ್ಕಂತಹ ಕೃಷ್ಣ ಈ ಕೃಷ್ಣನಿಗೆ ಅವರು ಯಾವ ಲೆಕ್ಕ ಅವರನ್ನು ಕೂಡ ಕೊಂದ ಕಡೆಗೆ ತನ್ನ ಮಾವ ಕಂಸನನ್ನೇ ಕೂಡ ಕೊಂದಾಕಿಬಿಟ್ಟು ಅವರನ್ನು ಕೂಡ ದಿವಿಜ ಕನ್ಯೆಯರ ಜೊತೆ ಸ್ವರ್ಗಕ್ಕೆ ಸೇರಿಸಿಬಿಟ್ಟ ಅವನೇ ಈ ಕೃಷ್ಣಪ್ಪ ಕೇಳಿ ತಿಳ್ಕೊ ಅಂತ ಹೇಳಿಬಿಟ್ಟು ಕಥೆಯನ್ನು ಮುಂದುವರಿಸ್ತಾ ಇದ್ದಾರೆ ಭೀಷ್ಮಾಚಾರ್ಯರು ಕಂತು ಕದ ವೈಹಾಳಿ ಪಾತಾಳದಲ್ಲಿ ಸಪ್ತದ್ವೀಪ ಮನೆ ತನಗೆ ಶೂಲಿ ಬಾಗಿಲ ಕಾಯ್ವನು ಶೂಲಿ ಬಾಗಿಲ ಕಾಯ್ವನು ಈಸು ಚಡಾಳಿಸಿದ ಸಿರಿಯಾರಿಗೆ ಆತನ ತೋಳಡವಿಯನು ನಿನ್ನೆ ತರಿದನು ಕೃಷ್ಣ ಈ ಕೃಷ್ಣ ನೋಡೆಲ್ದ ಆಮೇಲೆ ಮುರ ನರಕಾಸುರ ಹಂಸ ಡಿಬಿಕ ಶೃಗಾಲ ದಂತವಕ್ತ್ರ ಪೌಂಡ್ರಕ ಪಂಚಜನ ಶುಂಭ ನಿಶುಂಭ ಇಂತಹ ಒಬ್ಬೊಬ್ಬರಲ್ಲ ಅಷ್ಟೂ ಜನರನ್ನು ಕೂಡ ಕೊಂದಿದ್ದಾನೆ ಮೊನ್ನೆ ಏನು ಅಂತಹ ಹಳೆ ಕಥೆ ಏನೋ ಈ ಕೃಷ್ಣನನ್ನು ಕೆಣಕಿರ್ತಕ್ಕಂಥವರು ಒಬ್ಬರೂ ಉಳಿದಿಲ್ಲ ಬಾಣಾಸುರ ಅಂತ ಒಬ್ಬ ನಿನ್ನೆ ನಡೆದಿರ್ತಕ್ಕಂತಹ ಘಟನೆ ಬಹಳ ಹಿಂದಿಂದಲ್ಲ ನಿನ್ನೆ ಏನು ನಿನ್ನೆ ಮೊನ್ನೆ ನಡೆದಿರ್ತಕ್ಕಂತಹ ಘಟನೆ ಬಾಣಾಸುರ ಅಂತ ಒಬ್ಬ ರಾಕ್ಷಸ ಅವನಿಗೆ ಸಹಸ್ರ ತೋಳುಗಳು ಅವನ ಎಷ್ಟು ಪರಾಕ್ರಮಶಾಲಿಯಾಗಿದ್ದ ಅಂತಂದರೆ ದೇವೇಂದ್ರನೂ ಸಹ ಕಪ್ಪ ಕಾಣಿಕೆಯನ್ನು ಈ ಬಾಣಾಸುರನಿಗೆ ಒಪ್ಪಿಸ್ತಾ ಇದ್ದ ಅವನ ಅಧೀನಕ್ಕೆ ಇಡೀ ಪಾತಾಳ ಲೋಕವೆಲ್ಲ ಒಳಗಿತ್ತು ಅವನು ಆ ಪಾತಾಳ ಲೋಕದಲ್ಲೂ ಸಂಚಾರವನ್ನು ಮಾಡ್ತಾ ಇದ್ದ ಅವನ ಕುದುರೆ ಸಂಚಾರಿ ಎಲ್ಲ ಕಡೆ ನಡೀತಾ ಇತ್ತು ಅವನಿಗೆ ತಡೆ ಇರಲಿಲ್ಲ ಇಂತಹ ಲೋಕದಲ್ಲಿ ಹೋಗೋಕ್ಕೆ ಸಾಧ್ಯವಿಲ್ಲ ಅನ್ನೋಂಥದ್ದು ಇರಲೇ ಇಲ್ಲ ಆ ಬಾಣಾಸುರನ ರಥ ಯಾವ ಕಡೆಗೆ ಬೇಕಾದರೂ ಹೋಗ್ತಾ ಇತ್ತು ಜೊತೆಗೆ ಸಪ್ತದ್ವೀಪದಲ್ಲೇ ಅವನ ವಾಸವನ್ನು ಮಾಡ್ತಾ ಇದ್ದ ತ್ರಿಶೂಲಿ ಆ ಪರಮೇಶ್ವರನಾಗಿರ್ತಕ್ಕಂತಹ ಶಿವ ಇವನ ಮನೆಯ ಬಾಗಿಲನ್ನು ಕಾಯ್ತಾ ಇದ್ದಾನೆ ಇಷ್ಟು ವೈಭವದಿಂದ ಇರತಕ್ಕಂತಹ ಈ ಬಾಣಾಸುರನ ಸಂಪತ್ತು ಏನು ಸಾಮಾನ್ಯವಾದಂತಹ ವೈಭವವೇ
ಆ ಪರಮೇಶ್ವರನೇ ದ್ವಾರಪಾಲಕನಾಗಿ ನಿಲ್ಲಬೇಕು. ಇಡೀ ಲೋಕದಲ್ಲಿ ಎಲ್ಲಿ ಬೇಕಾದರೂ ಕೂಡ ಓಡಾಡತಕ್ಕಂತಹ ಒಂದು ಸ್ವಾತಂತ್ರ್ಯ ಅವನಿಗೆ ಇಂದ್ರನೂ ಕೂಡ ಕಾಣಿಕೆಯನ್ನು ಒಪ್ಪಿಸ್ತಾ ಇದ್ದ. ಅಷ್ಟು ಪರಾಕ್ರಮ, ಅಂತಹ ವೈಭವ ಈ ಶಿವನೇ ಅವನ ಮನೆಯ ದ್ವಾರಪಾಲಕನಾಗಿ ನಿಂತಿದ್ದ. ಅಂತಹ ವೈಭವವಾಗಿರತಕ್ಕಂತಹ ಈ ಬಾಣಾಸುರನನ್ನು ಅವನ ಆ ಸಾವಿರ ತೋಳುಗಳನ್ನು ಪರಮೇಶ್ವರ ನೆನ್ನೆ ಈ ಕೃಷ್ಣ ನೆನ್ನೆ ಏನು ಕಡಿದಿದ್ದಾನೆ ಏನು ಈ ಕೃಷ್ಣನ ಬಗ್ಗೆ ತಿಳ್ಕೊ ಅಂತ ಹೇಳಿಬಿಟ್ಟು ಭೀಷ್ಮಾಚಾರ್ಯರು ಮತ್ತೆ ಮತ್ತೆ ಅವನ ಬಗ್ಗೆ ಹೇಳ್ತಾ ಈ ಕೃಷ್ಣನಿಗೆ ಈ ಯುಗ ಆ ಯುಗ ಅಂತ ಹೇಳಿ ವ್ಯತ್ಯಾಸ ಇಲ್ಲ. ಆಯಾಯ ಯುಗದಲ್ಲಿ ಬಂದಿರತಕ್ಕಂತಹ ರಾಕ್ಷಸರನ್ನ ಆಯಾಯ ಯುಗದಲ್ಲೇ ಪೂರೈಸಿದ್ದಾನೆ. ಹರಿ ಇಂಗಿತವನರಿಯದ ಜಡಾತ್ಮನು ಚೈತ್ಯ ನೃಪನು ಕಂಗಳಲಿ ಕಿವಿಗಳಲಿ ಮೇನ್ಹರಿ ಇಂಗಿತವನರಿಯದ ಈ ಜಡಾತ್ಮನು ಚೈತ್ಯ ನೃಪನೆಂದ ಮಹಾತ್ಮರಾಗಿರ್ತಕ್ಕಂಥವರು ಇಂಗಿತದಲ್ಲಿ ಅರಿತುಕೊತ್ತಾರೆ. ಹೇಳ್ತಾ ಇರತಕ್ಕಂಥವ್ರ ಭಾವನೆ ಏನು, ಅವರ ಆ ಮನಸ್ಸಿನ ಅಭಿಪ್ರಾಯವೇನು, ಅವರು ಏನನ್ನು ಹೇಳಕ್ಕೆ ಹೊರಟಿದ್ದಾರೆ ಅನ್ನತಕ್ಕಂಥದ್ದನ್ನು ತಿಳಿತಕ್ಕಂಥವರು ಮಹಾತ್ಮರು. ಅದನ್ನು ಕವಿ ಹೇಳ್ತಾ ಇದ್ದಾನೆ ಭೀಷ್ಮರ ಮುಖೇನ, ಇಂಗಿತದಲ್ಲಿ ಅರಿವುದು ಮಹಾತ್ಮರಿಗೆ ಅಂಗವು. ಮಹಾತ್ಮರಿಗೆ ಅಂಗ ಅದು ಇಂಗಿತದಲ್ಲಿ ಮತ್ತೊಬ್ಬರ ಭಾವನೆಯನ್ನು ನೋಡಿದ ಕೂಡ್ಲೇ, ಅವ್ರು ಹೇಳ್ತಾ ಇರತಕ್ಕಂತಹ ಮಾತನ್ನು ಕೇಳಿದ ಕೂಡ್ಲೇ, ಅವರ ನಡವಳಿಕೆಯನ್ನು ನೋಡಿದ ಕೂಡ್ಲೇ ಅರ್ಥವಾಗುತ್ತೆ ಮಹಾತ್ಮರ ಲಕ್ಷಣ. ಇವರನ್ನು ಮಹಾತ್ಮರು ಅಂತ ಹೇಳಿ ಕರೀತಾರೆ. ಮಧ್ಯಮರು ಕರ್ಣಪಥಂಗಳಲ್ಲಿ ಗೋಚರಿಸಲು ಅರಿವುದು ಲೋಕವೃತ್ತಿ. ಇದು ಲೋಕದಲ್ಲಿ ಇನ್ನೊಂದು ಪಂಥ, ಕಿವಿಯಲ್ಲಿ ಕೇಳಿಬಿಟ್ಟು ಆಮೇಲೆ ಅರ್ಥ ಮಾಡ್ಕೊಳ್ತಕ್ಕಂಥವ್ರು. ಇಂಗಿತದಲ್ಲಿ ಅವರಿಗೆ ಅರ್ಥ ಆಗೋದಿಲ್ಲ, ಸಂಜ್ಞೆಯಲ್ಲೇ ಅರ್ಥ ಆಗೋದಿಲ್ಲ, ಹೇಳಬೇಕು ಎದುರುಗಡೆ ಇರತಕ್ಕಂಥವ್ರು. ಆಗ ಕಿವಿಗೆ ಬಿದ್ದ ಮೇಲೆ ಓ ಇದು ಅಭಿಪ್ರಾಯ ಅಂಥೇಳಿ ಅರ್ಥ ಮಾಡಿಕೊಂಡು ತಿದ್ದುಕೊಳ್ತಕ್ಕಂಥದ್ದು ಮಧ್ಯಮರು. ಅಧಮರು ಅಂತಿದ್ದಾರೆ. ಆ ಅಧಮರಿಗೆ ಏನು ಅಂತ ಹೇಳಿದರೆ ಕಂಗಳಲ್ಲಿ ಕಂಡು ಅರಿವರು. ನಾನು ನೋಡಬೇಕು, ನಾನು ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಇದರ ಫಲಾಫಲ ಏನು ಅಂತ ನಾನು ತಿಳ್ಕೋಬೇಕು ಅಂತ ಹೇಳೋರು ಅಧಮರು. ಕಡೆ ಪಕ್ಷ ಅವರು ನೋಡಿದ ಮೇಲಾದರೂ ಅರ್ಥ ಮಾಡ್ಕೊಳ್ತಾರೆ. ಉತ್ತಮರಾಗಿರ್ತಕ್ಕಂಥವರು ಇಂಗಿತದಲ್ಲಿ ತಿಳ್ಕೊಳ್ತಾರೆ, ಮಧ್ಯಮರಾಗಿರ್ತಕ್ಕಂಥವರು ಹೇಳಿದರೆ ಅರ್ಥ ಮಾಡ್ಕೊಳ್ತಾರೆ. ಅಧಮರಾಗಿರ್ತಕ್ಕಂಥವರು ಪರವಾಗಿಲ್ಲ, ನೋಡಿದ ಮೇಲಾದರೂ ಹೌದು ಅಂತ ಹೇಳಿ ಅರ್ಥ ಮಾಡ್ಕೊಳ್ತಾರೆ. ಆದರೆ ಈ ಜಡ ಇದಾನಲ್ಲ, ಈ ಚೈದ್ಯ ಶಿಶುಪಾಲ, ಇವನು ಮೂರಕ್ಕೂ ಸೇರಿಲ್ಲ. ಇವನು ನೋಡಿದ್ದಾನೆ ಕಂಗಳಲ್ಲಿ, ನೋಡಿದ್ದಾನೆ ಈ ಪರಮಾತ್ಮನ ಲೀಲೆ ಏನು ಅಂತ ಹೇಳಿ, ಆ ಪರಮಾತ್ಮನ ಪರಾಕ್ರಮ ಏನು ಅಂತ ಹೇಳಿದ್ದಾನೆ, ತಿಳ್ಕೊಂಡಿದ್ದಾನೆ. ಆದರೂ ಕೂಡ ಇವನಿಗೆ ಯಾವುದೂ ಅರ್ಥವಾಗೋದಿಲ್ಲ. ಇವನಿಗೆ ಇಂಗಿತದ ಅಭಿಪ್ರಾಯವೂ ಇಲ್ಲ, ಕಿವಿಗಳಿಂದ ಕೇಳಿ ಅರ್ಥ ಮಾಡ್ಕೊಳ್ಳೋ ಅಷ್ಟು ವ್ಯವಧಾನವೂ ಇಲ್ಲ. ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಇವನ ತಿಳುವಳಿಕೆಗೆ ಬರ್ತಾ ಇಲ್ಲ. ಇವನು ಜಡ, ಈ ಪರಮಾತ್ಮನನ್ನು ಅರ್ಥ ಮಾಡ್ಕೊಳ್ಳೋ ಅಂತಹ ವಿವೇಕ ಇವನಿಗಿಲ್ವೇ ಇಲ್ಲ. ಈ ಶಿಶುಪಾಲ ಮೂರ್ಖನಾಗಿರ್ತಕ್ಕಂಥವನು, ಜಡಾತ್ಮ ಇವನು ಅಂತ ಹೇಳಿಬಿಟ್ಟು ಶಿಶುಪಾಲನನ್ನು ಭೀಷ್ಮಾಚಾರ್ಯರು ನಿಂದಿಸಿದರು. ಇಷ್ಟೆಲ್ಲ ಹೇಳಿದ ಮೇಲೆ ಸಹದೇವ ನಗುತ್ತಾ ಭೀಷ್ಮರನ್ನು ಮಾತಾಡಿಸ್ತಾ ಇದ್ದಾನೆ. ಅಜ್ಜ ಎಲೆ ಪಿತಾಮಹ ನೀವು ನಿಗಮ ಸ್ಥಳ ರಹಸ್ಯವನು ಉಪನಿಷತ್ ಸಂಕುಲ ವಚೋಭಿಪ್ರಾಯ ಪೀಯೂಷವನು ಬೀರಿದರೆ ಎಲೆ ಪಿತಾಮಹ ನೀವು ನಿಗಮ ಸ್ಥಳ ರಹಸ್ಯವನು ಉಪನಿಷತ್ ಸಂಕುಲ ವಚೋಭಿಪ್ರಾಯ ಪೀಯೂಷವನು ಬೀರಿದರೆ ಖಳರಿಗೆ ಈ ಖಳರಿಗೆ ಅತಿ ದರ್ಪಜ್ವರ ಪ್ರಜ್ವಲಿತರಿಗೆ ಸೊಗಸುವುದೇ ಬೆಳದಿಂಗಳು ವಿಯೋಗಿಗೆ ವಿಷಮವು ಬೆಳದಿಂಗಳು ವಿಯೋಗಿಗೆ ವಿಷಮವು ಎಂದನು ನಗುತ ಸಹದೇವ. ಆ
ಆ ಭೀಷ್ಮರನ್ನ ನೋಡ್ತಾ ಸಹದೇವ ನಗುತ್ತಾ ಹೇಳ್ತಾ ಇದ್ದಾನೆ, ಅಜ ನೀವು ವೇದಗಳಲ್ಲಿರ್ತಕ್ಕಂತಹ ರಹಸ್ಯಗಳನ್ನೆಲ್ಲ ಹೇಳಿದ್ರಿ, ಆ ಉಪನಿಷತ್ತಿನಲ್ಲಿ ಬರತಕ್ಕಂತಹ ಅಭಿಪ್ರಾಯ ಅಂತಕ್ಕಂತಹ ಪೀಯೂಷವನ್ನು ಅಮೃತವನ್ನು ನೀವು ಬೀರಿದ್ರಿ. ಇಷ್ಟೇ ಅಲ್ಲ, ಪುರಾಣಗಳಲ್ಲಿ ಹೇಳಿರ್ತಕ್ಕಂತಹ ಅನೇಕ ವಿಚಾರಗಳನ್ನು ಹೇಳಿದ್ರಿ. ಈ ಸೃಷ್ಟಿ ಹೇಗೆ, ಆ ಪಾಲನೆ ಹೇಗೆ, ಲಯ ಹೇಗೆ, ಅದನ್ನು ಮಾಡ್ತಿರ್ತಕ್ಕಂಥವ್ರು ಯಾರು, ಆ ರಹಸ್ಯಗಳನ್ನೆಲ್ಲ ಹೇಳಿದ್ರಿ. ಅಂತಹ ಅಮೃತಪಾನವನ್ನು ಕುಡಿಸಿದ್ರಿ. ಅದಲ್ಲದೇ ಈ ಕೃಷ್ಣ ಹಿಂದೆ ಯಾವ ಯಾವ ಆ ಅವತಾರವನ್ನು ಎತ್ತಿದ್ದಾನೆ, ಅವನು ಮಾಡಿರ್ತಕ್ಕಂತಹ ಪುಣ್ಯ ಕಾರ್ಯಗಳು ಯಾವುದೋ, ಲೋಕೋದ್ಧಾರದ ವಿಚಾರಗಳು ಯಾವುದೋ, ಎಂತೆಂತಹ ದುಷ್ಟರನ್ನು ಯಾವ ಯಾವ ರೀತಿಯಲ್ಲಿ ಸಂಹಾರ ಮಾಡಿದ್ದಾನೆ, ಈ ಎಲ್ಲವನ್ನು ಹೇಳಿದ್ರಿ. ನಿಜವಾಗಲೂ ಕೂಡ ಇದು ಭಗವಂತನನ್ನು ಯಾರು ಪ್ರೀತಿಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೋ, ಭಗವಂತನಲ್ಲಿ ಪ್ರೇಮವನ್ನು ಇಡ್ತಾರೋ, ಅವರಿಗೆ ನಿಜವಾಗಲೂ ಇದು ಅಮೃತವೇ, ಪೀಯೂಷ ಸದೃಶವೇ, ಸದೃಶ ಏನು ಪೀಯೂಷವೇ, ಅಮೃತವೇ ಇವರಿಗೆ. ಆದರೆ ಖಳರಿಗೆ, ದುಷ್ಟರಾಗಿರ್ತಕ್ಕಂಥವರಿಗೆ, ಯಾರಲ್ಲಿ ಅಹಂಕಾರ ದರ್ಪ ಅನ್ನತಕ್ಕಂತಹ ಜ್ವರ ಮೆಟ್ಕೊಂಡು ಬಿಟ್ಟಿದೆಯೋ, ಆ ಅಹಂಕಾರದ ಜ್ವಾಲೆ ಪ್ರಜ್ವಲಿಸ್ತಾ ಇದೆಯೋ, ಅವರಿಗೆ ಇದು ಎಲ್ಲಾದರೂ ಪ್ರಿಯವಾಗತ್ತೆಯೇ? ಯಾಕೆಂತಂದರೆ ಪ್ರಿಯತಮೆಯಿಂದ ವಿಯೋಗದಲ್ಲಿರ್ತಕ್ಕಂತಹ ಪ್ರಿಯತಮನಿಗೆ ಬೆಳದಿಂಗಳು ಯಾವತ್ತಾದರೂ ಹಿತವನ್ನುಂಟು ಮಾಡುತ್ತೇನೋ? ಜಗತ್ತಿಗೆಲ್ಲ ಬೆಳದಿಂಗಳು ಹಿತವನ್ನುಂಟು ಮಾಡುತ್ತೆ. ಚಂದ್ರ ಬಹಳ ಚೆನ್ನಾಗಿ ಕಾಣ್ತಾನೆ, ಅವನಿಂದ ಬರ್ತಾ ಇರತಕ್ಕಂತಹ ತಂಪಾದ ಕಿರಣಗಳು ಲೋಕಕ್ಕೆಲ್ಲ ಹಿತ ಅಂತ ಅನಿಸುತ್ತೆ. ಆದರೆ ಈ ವಿಯೋಗಿಗೆ ಆ ಚಂದ್ರನ ಬೆಳಕಿನ ಕಿರಣಗಳೇ ಅವನಿಗೆ ಕೆಂಡದಂತೆ ಆಗ್ತಾ ಇರುತ್ತೆ. ವಿಯೋಗಿಗೆ ಹುಣ್ಣಿಮೆಯ ಚಂದ್ರ ಹಿಡಿಸೋದಿಲ್ಲ. ಹಾಗೆ ಈ ಮೂರ್ಖನಿಗೆ ಈ ಪರಮಾತ್ಮನ ಅಮೃತ ಸದೃಶವಾಗಿರ್ತಕ್ಕಂತಹ ಚರಿತ್ರೆ, ಈ ವೇದೋಪನಿಷತ್ತುಗಳ ಆ ಅಮೃತಪಾನ ಹಿಡಿಸುತ್ತೆಯೇ, ಅವನಿಗೆ ಯಾವುದೂ ಕೂಡ ಹಿಡಿಸೋದಿಲ್ಲ, ಅವನಿಗೆ ಅಸಹನೀಯವಾಗುತ್ತೆ ಅಂತ ಹೇಳಿಬಿಟ್ಟು ಸಹದೇವ ನಗುನಗುತ್ತಾ ಆ ಚೈದ್ಯನನ್ನು ನಿಂದೆಯನ್ನು ಮಾಡ್ತಾ ಆ ಸಭೆಯಲ್ಲಿ ಇದ್ದವರ ಎಲ್ಲರ ಕಡೆ ತಿರುಗಿಬಿಟ್ಟು ಮಾತನ್ನು ಹೇಳ್ತಾ ಇದ್ದಾನೆ. ಕೇಳಿರೈ ನೆರೆದಖಿಲ ಧರಣಿ ಪಾಲರಿಗೆ ಕೈ ಮುಗಿದೆವು, ಈ ಗೋಪಾಲನೆಮ್ಮಾಚಾರ್ಯನು ಎಮ್ಮಯ ತಂದೆ ಗುರುವೆಮಗೆ ಲಾಲಿಸಿದೆವು ಅರ್ಚಿಸಿದೆವು, ಈತನ ಮೇಲೆ ಮುಳಿಸುಂಟಾದೊಡೆ ಎನ್ನೊಡನೆಲಲಾತನ ಗಂಡನೆಂದು ಒದೆದನು ಮಹೀತಳವ. ಸಹದೇವ ಅಲ್ಲಿರ್ತಕ್ಕಂತಹ ಆ ಸಭಾಸದರನ್ನೆಲ್ಲ ನೋಡ್ತಾ, ಆ ರಾಜರನ್ನೆಲ್ಲ ನೋಡ್ತಾ ಅವರಿಗೆ ಹೇಳ್ತಾ ಇದ್ದಾನೆ, ನಿಮಗೆಲ್ಲರಿಗೂ ಸಹ ನಾನು ಕೈ ಮುಗಿದು ಹೇಳ್ತಾ ಇದ್ದೇನೆ, ನಿಮಗೆಲ್ಲ ಹೇಳ್ತೇನೆ, ಈ ಗೋಪಾಲ, ಈ ಶಿಶುಪಾಲ ಏನು ಗೋಪಾಲಕ ಗೋಪಾಲಕ ಅಂತ ಹೇಳಿ ನಿಂದೆ ಮಾಡ್ತಾ ಇದ್ದಾನೋ, ಈ ಗೋಪಾಲ ನಮ್ಮ ಆಚಾರ್ಯ, ಇವನು ನಮಗೆ ತಂದೆ, ಇವನೇ ನಮಗೆ ಗುರು, ಇವನೇ ನಮಗೆ ದೈವ, ಇವನನ್ನು ನಾವು ಪ್ರೀತಿಸಿದ್ದೇವೆ, ಇವನನ್ನು ನಾವು ಅರ್ಚಿಸ್ತೇವೆ, ಇವನನ್ನು ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಅವನಂತೆ ನಾವು ನಡೀತೇವೆ, ಅವನು ಏನನ್ನು ಹೇಳ್ತಾನೋ ಅದನ್ನು ನಾವು ನಡೆಸ್ತೇವೆ. ಈ ವಿಚಾರದಲ್ಲಿ ಇವನೇ ನಮಗೆ ದೈವ ಅನ್ನತಕ್ಕಂತಹ ವಿಚಾರದಲ್ಲಿ, ಈ ಯಜ್ಞದಲ್ಲಿ ಇವನೇ ನಮಗೆ ಅಗ್ರಮಾನ್ಯ ಅಂತಕ್ಕಂತಹ ವಿಚಾರದಲ್ಲಿ, ಯಾರಿಗೆ ಆಗಲಿ ಕೋಪ ಇದ್ರೆ ಅಸಹನೆ ಇದ್ರೆ ಬನ್ನಿ, ಅಂಥವರ ಗಂಡ ನಾನು, ಅವರನ್ನ ರಣಾಂಗಣದಲ್ಲಿ ಕೆಣಕ್ತೇನೆ, ಯೋಗ್ಯತೆ ಇದ್ರೆ ಬನ್ನಿ ಅಂತ ಹೇಳಿಬಿಟ್ಟು ನೆಲವನ್ನ ಒಮ್ಮೆ ಜೋರಾಗಿ ತುಳಿದು ಬಿಟ್ಟು ಆ ಸಹದೇವ ಗುಡುಗುಬಿಟ್ಟ ಸಭೆಯಲ್ಲಿ. ಅದಾದ ಮೇಲೆ ಆ ಸಹದೇವನ ಮೇಲೆ ಪುಷ್ಪವೃಷ್ಟಿ ಉಂಟಾಯಿತು. ಚೆಲ್ಲಿದವು ಸಹದೇವ ಶಿರದಲ್ಲಿ ಮಲ್ಲಿಗೆಯ ಮೊಗ್ಗೆಗಳ ಮಳೆ, ಚೆಲ್ಲಿದವು ಸಹದೇವ ಶಿರದಲ್ಲಿ ಮಲ್ಲಿಗೆಯ ಮೊಗ್ಗೆಗಳ ಮಳೆ, ನಭದಲ್ಲಿ ದನಿಯಾಯಿತು ಅಹುದಲೇ ಸಹದೇವಲೇಸೆನು ತಾ ಭುಲ್ಲವಿಸಿದರು ಋಷಿಗಳು ಅಪ್ರತಿಮಲ್ಲ ದೈವದ ನೆಲೆಯ ನರಿಯದ ಖುಲ್ಲ ಭೂಪರು ಮಸಗಿದರು
ಬುಲ್ಲವಿಸಿದರು ಋಷಿಗಳು ಅಪ್ರತಿಮಲ್ಲ ದೈವದ ನೆಲೆಯನರಿಯದ ಕುಲ್ಲ ಭೂಪರು ಮಸಗಿದರು ಗುಜುಗುಜಿನ ಗಾಢದಲ್ಲಿ ಸಹದೇವ ಜೋರಾಗಿ ಹೇಳೋಣ ಯಾರೋ ಈ ಕೃಷ್ಣನನ್ನ ವಿಚಾರದಲ್ಲಿ ನಾವು ಅರ್ಚನೆ ಮಾಡ್ತೀವಿ ಅನ್ನೋ ವಿಚಾರದಲ್ಲಿ ಯಾರಿಗೆ ಕೂಡ ದ್ವೇಷ ಇದ್ರೆ ಅಸಹನೆ ಇದ್ರೆ ಬರಬಹುದು ಅವರ ಪರಾಕ್ರಮವನ್ನು ನಾನು ನೋಡ್ತೇನೆ ಅಂತ ಹೇಳೋಣ ಆ ಸಹದೇವನ ಮೇಲೆ ಮಲ್ಲಿಗೆಯ ಮೊಗ್ಗಿನ ಪುಷ್ಪವೃಷ್ಟಿ ಆಗಿಬಿಡ್ತಂತೆ ದೇವತೆಗಳೆಲ್ಲ ಬಹಳ ಸಂತೋಷಪಟ್ಟು ಬಿಟ್ರು ಅಶರೀರವಾಣಿ ಉಂಟಾಯಿತು ಬಲ ಬಹಳ ಸಹದೇವ ನೀನು ಹೇಳಿರ್ತಕ್ಕಂತಹ ಮಾತು ಬಹಳ ಯೋಗ್ಯವಾಗಿದೆ ಸರಿಯಾಗಿರ್ತಕ್ಕಂತಹ ಮಾತು ಅಂತ ಹೇಳಿಬಿಟ್ಟು ಅಶರೀರವಾಣಿಯು ಕೂಡ ಉಂಟಾಯಿತು ಯಾವಾಗ ಅಶರೀರವಾಣಿಯು ಕೂಡ ಮೊಳಗುತ್ತೋ ಋಷಿಗಳಿಗೆಲ್ಲ ಬಹಳ ಆನಂದವಾಗಿಬಿಡ್ತು ಅಂತೂ ಈ ಸಭೆಯಲ್ಲಿ ಇಷ್ಟೆಲ್ಲ ಇರಬೇಕಾದ್ರೆ ಈಗ ಸಹದೇವ ಹೇಳಿರ್ತಕ್ಕಂತಹ ಮಾತು ಬಹಳ ಯುಕ್ತವಾಗಿದೆ ಅದಕ್ಕೆ ದೇವದ ಆ ಒಂದು ಸಂಕಲ್ಪವೂ ಇದೆ ಅದರ ಬೆಂಬಲವೂ ಇದೆ ಅಂತ ಹೇಳಿ ಯಾವಾಗ ಆ ಸೂಚನೆ ಸಿಕ್ತೋ ಅವರಿಗೆ ಬಹಳ ಸಂತೋಷ ಉಂಟಾಗಿಬಿಡ್ತು ಅಪ್ರತಿಮಲ್ಲ ಈ ಪರಮಾತ್ಮನಿಗೆ ಎದುರು ನಿಲ್ತಕ್ಕಂಥವ್ರು ಯಾರೂ ಇಲ್ಲ ಆದರೆ ಅವನ ನೆಲೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರತಕ್ಕಂತಹ ದುಷ್ಟರು ಶಿಶುಪಾಲ ಮತ್ತು ಅವನ ಬೆಂಬಲಿಗರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಗುಜುಗುಜು ಗುಜುಗುಜು ಮಾಡೋಕ್ಕೆ ಶುರು ಮಾಡಿದರು ಒಂದು ಸಭೆಯಲ್ಲಿ ಕೋಲಾಹಲವೇ ಉಂಟಾಗಿಬಿಡ್ತು